शुद्ध आत्मने निमगे स्वागत ಪ್ರಿಯ ದೇವಜನರೇ ಪ್ರೈಸ್ ದಿ ಲಾರ್ಡ್ ನೀವೆಲ್ಲರೂ ಸಹ ಈ ಪವಿತ್ರಾತ್ಮನ ಚಿಹ್ನೆಗಳನ್ನ ಬಗ್ಗೆ ನೀವು ಕಲಿತಾ ಇದ್ದೀರಾ ಅಂತ ನಾನು ತಿಳ್ಕೊಳ್ತಾ ಇದ್ದೀನಿ ಸೊ ಇದೆಲ್ಲ ನಿಮಗೆ ಬಹಳಷ್ಟು ಬಂದು ಯೂಸ್ಫುಲ್ ಆಗಿದೆ ಅಂತ ನಾನು ತಿಳಿತಾ ಇದ್ದೀನಿ ಸೊ ನಿಮಗೆ ಎಲ್ರಿಗೂ ಸಹ ಒಂದು ಅನೌನ್ಸ್ಮೆಂಟ್ ಒಂದು ವೇಳೆ ಯಾರಿಗಾದರೂ ಸೊ ನಾವು 100ನೇ ಸಂಚಿಕೆಗೆ ನಾವು ಇದನ್ನು ಸ್ಟಾಪ್ ಮಾಡಬೇಕಂತ ಇದ್ದೀವಿ ಸೊ ಬೇರೊಂದು ಇನ್ನೊಂದು ಪ್ರೋಗ್ರಾಮ್ಗೆ ಹೋಗಬೇಕು ಅಂತ ನಾವು ಪ್ಲ್ಯಾನ್ ಮಾಡ್ಕೊಂಡಿರೋದ್ರಿಂದ ಪವಿತ್ರಾತ್ಮನನ್ನು 100ನೇ ಸಂಚಿಕೆಗೆ ನಾವು ಅದನ್ನು ಸ್ಟಾಪ್ ಮಾಡಬೇಕಂತ ಇದ್ದೀವಿ ಅದರಿಂದ ನಾನು ನಿಮ್ಮ ಹತ್ರ ಒಂದು ಕೇಳ್ಕೊಳ್ತಾ ಇರೋದು ಒಂದು ವೇಳೆ ಈ ಸಂಚಿಕೆಗಳು ನಿಮಗೆ ಈ ಪವಿತ್ರಾತ್ಮನು ಈ 100 ದಿನಗಳಲ್ಲಿ ಏನು ನೀವು ಕೇಳಿದ್ರು ಇದು ನಿಮಗೆ ಆತ್ಮಿಕ ಜೀವಿತಕ್ಕೆ ಯೂಸ್ಫುಲ್ ಆಗಿದೆ ಅಂತ ನಾನು ತಿಳ್ಕೊಳ್ತಾ ಇದ್ದೀನಿ ಸೊ ಅದರಿಂದ ದಯವಿಟ್ಟು ಈ 100ನೇ ಸಂಚಿಕೆಯಲ್ಲಿ ಬರುವಂಥ ದಿನ 100ನೇ ಸಂಚಿಕೆಯಲ್ಲಿ ನಾವು ಒಂದು ವಿಶೇಷವಾದಂಥ ಕಾರ್ಯಕ್ರಮಗಳನ್ನ ಇಟ್ಕೊಂಡಿದ್ದೀವಿ ಅದಾಗಿದೆ ನಿಮ್ಮ ನಿಮ್ಮ ಸಾಕ್ಷಿಗಳು ಒಂದು ವೇಳೆ ಕರ್ತನು ನಿಮಗೆ ಪ್ರೇರೇಪಿಸೋದಾದರೆ ದಯವಿಟ್ಟು ಒಂದು ನಿಮಿಷದ ನಿಮ್ಮ ವಿಡಿಯೋವನ್ನು ಆ ವಿಡಿಯೋದಲ್ಲಿ ಜಸ್ಟ್ ನಿಮ್ಮ ಹೆಸರು ಮಾತ್ರ ಇರಲಿ ಅದು ಮಾತ್ರವಲ್ಲದೆ ನಿಮ್ಮ ಸಾಕ್ಷಿ ಏನಾಯಿತು ನಿಮಗೆ ಈ 100 ದಿನಗಳಲ್ಲಿ ಯಾವ ರೀತಿಯಾಗಿ ಉಪಯೋಗವಾಗಿದೆ ಎನ್ನುವಂಥ ಕಾರ್ಯಗಳನ್ನ ಕುರಿತು ನೀವು ಇದುವರೆಗೂ ಕೇಳಲ್ಪಟ್ಟಿರುವಂತಹ ಏನು ಕೇಳಿದ್ರೆ ಒಂದೊಂದು ಎಪಿಸೋಡ್ಸ್ಗಳ ಮುಖಾಂತರ ನೀವು ಪವಿತ್ರಾತ್ಮನ ಬಗ್ಗೆ ಏನು ಕಲಿತ್ರಿ ಅದು ಮಾತ್ರ ಅಲ್ಲದೆ ನಿಮಗೆ ಏನು ಎಷ್ಟು ಇದು ಯೂಸ್ಫುಲ್ ಆಗಿದೆ ಎನ್ನುವಂಥ ಕಾರ್ಯಗಳನ್ನ ಕುರಿತು ಇಲ್ಲಂತೇಳಿದ್ರೆ ನಿಮಗೆ ಯಾವುದಾದ್ರೂ ದೇವರು ನಿಮಗೆ ಅದ್ಭುತಗಳನ್ನ ಮಾಡಿರೋದಾದರೆ ಯಾವುದೇ ರೀತಿಯಲ್ಲೂ ಸಹ 1 ಮಿನಿಟ್ ವಿಡಿಯೋ ಇದಾವುದು ಲ್ಯಾಂಡ್ಸ್ಕೇಪಲ್ಲಿ ವೈಡ್ ಆಂಗಲಲ್ಲಿ ನೀವು ಕಳಿಸ್ಬೇಕು ಅಂತ ನಾನು ನಿಮ್ಮ ಹತ್ರ ಕೇಳ್ಕೊಳ್ತಾ ಇದ್ದೀನಿ ಕರ್ತನು ನಿಮ್ಮನ್ನು ಆಶೀರ್ವದಿಸಲಿ ಬನ್ನಿ ನಾವು ಪವಿತ್ರಾತ್ಮನ ಸಿಂಬಲ್ನ ಕುರಿತು ನಾವು ಈ ಸ್ಥಳದಲ್ಲಿ ನೋಡ್ತಾ ಇದ್ದೀವಿ ಆತನ ಚಿಹ್ನೆಗಳನ್ನ ಕುರಿತು ಇವತ್ತು ನಾವು ನೋಡುವಂಥದ್ದು ಆಯಿಲ್ ಬಗ್ಗೆ ಎಣ್ಣೆಯನ್ನು ಕುರಿತು ಸೊ ಪವಿತ್ರಾತ್ಮನ ಅನ್ಬೇಕಾದ್ರೆ ಎಣ್ಣೆಗೆ ಬಂದು ಅದು ಈಕ್ವಲ್ ಆಗಿದೆ ಸೊ ಆ ಸ್ಥಳದಲ್ಲಿ ಹೋಲಿಸಲ್ಪಟ್ಟಿದೆ ಎಣ್ಣೆ ಅನ್ನೋದು ಪವಿತ್ರಾತ್ಮನ ಒಂದು ಸ್ವಭಾವವಾಗಿದೆ ಯೂಶ್ವಲಿ ನಮ್ಗೆ ಗೊತ್ತು ಎಣ್ಣೆನ ನಾವು ಯಾವುದಕ್ಕೆ ಫ್ಯೂಯಲ್ಗೆ ನಾವು ಯೂಸ್ ಮಾಡ್ತೀವಿ ಏನಕ್ಕೋಸ್ಕರ ಅಂತೇಳಿ ನೆಕ್ಸ್ಟ್ ನಂತರ ದೀಪಗಳು ಬೆಳಗಿಸೋದಕ್ಕೆ ನಾವು ಯೂಸ್ ಮಾಡ್ತೀವಿ ಯೂಸ್ ಮಾಡ್ತಾರೆ ಅನೇಕ ಕಾರ್ಯಗಳಿಗೋಸ್ಕರ ಸೊ ಎಣ್ಣೆ ಅನ್ನೋದು ಬಹಳ ಎಸೆನ್ಷಿಯಲ್ ಆಗಿದೆ ಆ ಕಾರ್ಯಗಳು ಮುಖ್ಯವಾಗಿದೆ ಆಮೇಲೆ ಆಹಾರಗಳಿಗೂ ಸಹ ಬಂದು ಎಣ್ಣೆ ಬಂದು ಯೂಸ್ ಆಗುತ್ತೆ ಅದು ಮಾತ್ರವಲ್ಲದೆ ಎಣ್ಣೆಯನ್ನು ಸ್ವಸ್ಥತೆಗಾಗಿ ಹೀಲಿಂಗ್ಗೋಸ್ಕರ ಅಂದರೆ ಆಯಿಲ್ ಅನ್ನೋದು ಏನು ತೋರಿಸ್ತಾ ಇದ್ದಾರೆ ಹೀಲಿಂಗ್ಗೋಸ್ಕರ ಆಮೇನ್ ಹಾಲೆಲೂಯ ಪವಿತ್ರಾತ್ಮನು ಆತನೊಂದು ಒಳ್ಳೆಯ ಸುಗಂಧ ತೈಲ ಆತನು ಹಾಲೆಲೂಯ ಗಿಲ್ಯಾದಿನ ತೈಲ ಆತನು ಗುಣಪಡಿಸಲು ಶಕ್ತನು ಆತನು ಆಮೇನ್ ಆತನ ಗುಣಪಡಿಸುವ ಆತನು ಅದಕ್ಕೋಸ್ಕರ ಆಯಿಲ್ಗೆ ಆತನು ಬಂದು ಹೋಲಿಕೆ ಆಗಲ್ಪಟ್ಟಿದೆ ಅದು ಮಾತ್ರ ಅಲ್ಲದೆ ಅಭಿಷೇಕಕ್ಕೋಸ್ಕರ ವಿಶೇಷವಾಗಿ ನಾವು ನೋಡ್ತಾ ಇದ್ದೀವಿ ಯಾವುದು 1 ಸಾಮ್ಯಲು 10ನೇ ಅಧ್ಯಾಯದ 1 ಮತ್ತು 2ನೇ ವಾಕ್ಯ ಎಸ್ಪೆಷಲಿ 1ನೇ ವಾಕ್ಯದಲ್ಲಿ ಹೇಳ್ತಾ ಇದೆ 1 ಸಾಮ್ಯಲು 10ನೇ ಅಧ್ಯಾಯದ 1ನೇ ವಾಕ್ಯದಲ್ಲಿ ಸೌಲನನ್ನು ಸಾಮ್ಯವೇಲನ್ನು ಅಭಿಷೇಕ ಮಾಡಿದ್ರು ಎಣ್ಣೆಯಿಂದ ಸೊ ಅವತ್ತು ಆ ದಿನಗಳಲ್ಲಿ ರಾಜ್ಯ ಅಭಿಷೇಕ ನಡೀತಾ ಇದ್ದಿದ್ದು ಕುಪ್ಪಿಯಿಂದ ಎಣ್ಣೆಯನ್ನು ತೆಗೆದುಕೊಂಡು ಕೊಂಬಂದ ಎಣ್ಣೆಯನ್ನು ತೆಗೆದುಕೊಂಡು ರಾಜನ ಮೇಲೆ ಯಾರು ನೆಕ್ಸ್ಟು ರಾಜ ಆಗ ಅಭಿಷೇಕವಾಗಬೇಕು ರಾಜವಾಗಿ ಯಾರಿದ್ದಾರೋ ಸೆಲೆಕ್ಟ್ ಆಗಬೇಕಾಗಿರೋ ಅವ್ರ ಮೇಲೆ ಅಭಿಷೇಕವ ಎನ್ನುವಂಥ ಈ ತೈಲವನ್ನು ಸುರಿಸಿ ಅವ್ರ ಮೇಲೆ ಅಭಿಷೇಕ ಮಾಡ್ತಾ ಇದ್ರು ಸೊ ಅಂದರೆ ಇನ್ನೋಡ್ರಿ ಬಹಳ ಮುಖ್ಯವಾದಂತಹ ಸೊ ನಾವು ನೋಡ್ತಾ ಇದ್ದೀವಿ ನಾಯಕರುಗಳು ಏರ್ಪಡಿಸಲ್ಪಡೋದಕ್ಕೋಸ್ಕರ ರಾಜರುಗಳನ್ನು ಆರಿಸ್ಕೊಳ್ಳೋದಕ್ಕೋಸ್ಕರ ಅನೇಕ ರೀತಿಯ ಆತ್ಮೀಕ ನಾಯಕರುಗಳನ್ನು ಆರಿಸ್ಕೊಳ್ಳೋದಕ್ಕೋಸ್ಕರ ಎಣ್ಣೆಯಿಂದ ಅವ್ರನ್ನ ಅಭಿಷೇಕ ಮಾಡ್ತಾ ಇದ್ರು ಇವತ್ತು ಸಹ ನಾವುಗಳು ಸಹ ನಾವು ಮಾಡ್ತಾ ಇರೋದು ಸೇವಕರುಗಳು ಸಭಾಪಾಲಕರುಗಳು ಮಾಡ್ತಾ ಇರೋದು ಏನಂತಂದರೆ ಸಭೆಯಲ್ಲಿ ಯಾರಿಗಾದರೂ ಒಬ್ಬರನ್ನ ಲೀಡರ್ಶಿಪ್ಗೆ ನಾಯಕತ್ವಕ್ಕೆ ನಾವು ತೆಗೆದುಕೊಳ್ಬೇಕಂತ ಹೇಳಿದ್ರೆ ಸಭಾ ಸೇವೆಯ ಕೆಲಸಕ್ಕೆ ತೆಗೆದುಕೊಳ್ಬೇಕಂತ ಹೇಳಿದ್ರೆ ಅವ್ರನ್ನ ಎಣ್ಣೆಯಿಂದ ನಾವು ಅಭಿಷೇಕ ಮಾಡಿ ನಾವೇನು ಮಾಡ್ತೀವಿ ಅಂತ ಹೇಳಿದ್ರೆ ಆ ಸ್ಥಳದಲ್ಲಿ ಆರಿಸ್ಕೊಳ್ತೀವಿ ಅವ್ರನ್ನ ಸೊ ಎಣ್ಣೆ ಅನ್ನೋದು ಬಹಳ ಮುಖ್ಯ ಅಭಿಷೇಕಕ್ಕೆ ಬಂದು ನಾವು ಈಕ್ವಲ್ ಆಗಿದೆ ಎಣ್ಣೆ ಅಂತ ಹೇಳೋದು ಹಾಲೆಲೂಯ ಸೊ ಹಾಗೆ ನಾವು ಅನೇಕ ಕಾರ್ಯಗಳು ಈ ಎಣ್ಣೆನ ಕುರಿತು ಬಂದು ಹೇಳಲ್ಪಟ್ಟಿದೆ ದೇವಜನರೇ ಸೊ ವಾಕ್ಯ ಆಧಾರಿತ ನಾವು ನೋಡೋಣ ಇನ್ನೊಂದು ಸಹ ಬಂದು ಸಾಮುವೇಲನ್ನು ನೆಕ್ಸ್ಟ್ 2ನೇದಾಗಿ ದಾವೀದನನ್ನು ಆರಿಸ್ಕೊಂಡಿದ್ದು ದಾವೀದನ ರಾಜನಾಗಿ ದಾವಿದ ಕಾಡಲ್ಲಿದ್ದಾನೆ ಆ ಸ್ಥಳದಲ್ಲಿ ಇನ್ನೂ ಸಹ ಯಾವುದೇ ರೀತಿಯಲ್ಲೂ ಸಹ ಟ್ರೈನಿಂಗೇ ಇಲ್ಲ ದಾವಿದನಿಗೆ ಒಬ್ಬ ಅನ್ಟ್ರೈನ್ಡ್ ಪರ್ಸನ್ ಆ ಟೈಮಲ್ಲಿ ಅವನು ಕುರುಬನಾಗಿದ್ದಾಗಲೇ ದೇವರು ಹೇಳಿದ್ರು ಇಶೇನ ಮಗನನ್ನು ಅವನು ಅಭಿಷೇಕಿಸುವಂಥ ದಾವಿದನನ್ನು ಸಾಮುವೇಲನ ಆ ಸ್ಥಳದಲ್ಲಿ ರಾಜನಾಗಿ ಅಭಿಷೇಕ ಮಾಡ್ತಾ ಇದ್ದಾನೆ ಆ ಸ್ಥಳದಲ್ಲಿ ನಾವು ನೋಡ್ತಾ ಇದ್ದೀವಿ ಅಲ್ಲಿಂದ
ದೇವರ ಅಭಿಷೇಕ ದೇವರ ಆತ್ಮನು ದಾವಿದನ ಜೊತೆಯಲ್ಲಿ ಬಂದು ಇರಲು ಬಂದು ಪ್ರಾರಂಭವಾಯಿತು ಅಂತ ಸತ್ಯವೇದ ವಾಕ್ಯ ಹೇಳ್ತಾ ಇದೆ. ಸೊ ಈ ರೀತಿಯಾಗಿ ಅನೇಕ ಕಾರ್ಯಗಳನ್ನು ನಾವು ನೋಡಬಹುದು ದೇವ ಜನಗಳೇ, ಎಣ್ಣೆಯನ್ನು ಉಪಯೋಗಿಸುವಂತಹ ಕಾರ್ಯಗಳಿಗೋಸ್ಕರ. ವಿಶೇಷವಾಗಿ ನೀವು ನನ್ನ ಜೊತೆಯಲ್ಲಿ ಮತ್ತಾಯ ಬರೆದ ಸುವಾರ್ತೆ 25ನೇ ಅಧ್ಯಾಯ ತೆಗೆದುಕೊಳ್ಬೇಕಂತ ನಾನು ಈ ಸ್ಥಳದಲ್ಲಿ ಹೇಳ್ತಾ ಇದ್ದೀನಿ. ಈ ಸ್ಥಳದಲ್ಲಿ ನಮ್ಮೆಲ್ಲರಿಗೂ ಸಹ ಗೊತ್ತು, ಎರಡು ಗ್ರೂಪ್ ಇದೆ. ಒಬ್ಬ ಎರಡು ಕನ್ಯೆಯರು, ಬುದ್ಧಿ ಇಲ್ಲದವರು ಮತ್ತೆ ಬುದ್ಧಿ ಇಲ್ಲದಲೇ ಇರೋರು. ಬುದ್ಧಿ ಇರೋರು ಬಂದು ಏನ್ ಮಾಡಿದ್ರು, ದೀಪನ ತೆಗೆದುಕೊಂಡ್ರು, ಎಣ್ಣೆ ತೆಗೆದುಕೊಂಡಿಲ್ಲ. ಬುದ್ಧಿ ಇರುವಂತವರು ಎಣ್ಣೆ ದೀಪ ಎರಡನ್ನು ತೆಗೆದುಕೊಂಡ್ರು ಅಂತ. ಸೊ ಎಣ್ಣೆ ದೀಪ ತೆಗೆದುಕೊಂಡು ಯಾರು ಸಿದ್ಧವಾದ್ರೋ ಅವರು ಮಾತ್ರ ಮದಲಿಂಗನು ಬರುವಂತಹ ಆ ಬರವಣಕ್ಕೆ ಅವರು ಸಿದ್ಧವಾದ್ರು, ಮದಲಿಂಗನ ಜೊತೆಯಲ್ಲಿ ಬಂದು ಹೋದ್ರು ಅಂತ. ಸೊ ಎಣ್ಣೆ ಅನ್ನೋದು ಬಹಳ ಎಸೆನ್ಷಿಯಲ್ ಆಗಿದೆ ದೇವಜನಗಳೇ. ಅಭಿಷೇಕ ನಮ್ಮ ಜೀವಿತದಲ್ಲಿ, ಅಭಿಷೇಕ ಆಮೇನ್. ಅಭಿಷೇಕ ನೊಗಗಳನ್ನು ಮುರಿಯುತ್ತೆ. ಅಭಿಷೇಕದ ಮುಖಾಂತರ ನಾವು ಕ್ರಿಸ್ತನಿಗಾಗಿ ಏನಾದರೂ ಮಾಡ್ಲಿಕ್ಕೆ ಸಾಧ್ಯ. ಅಭಿಷೇಕದ ಮುಖಾಂತರ ಈ ಲೋಕದಲ್ಲಿ ಜಯವುಳ್ಳ ಕ್ರೈಸ್ತ ಜೀವಿತವನ್ನು ನಡೆಸಲಿಕ್ಕೆ ಸಾಧ್ಯ. ಅಭಿಷೇಕ ಎಲ್ಲ ರೀತಿಯ ಶತ್ರುನ ಬಂಧನಗಳನ್ನು ಮುರಿದಾಕೋದನ್ನು ನಾವು ನೋಡ್ತೀವಿ. ಮಾರ್ಕ್ ಬರೆದ ಸುವಾರ್ತೆ ಅದರಲ್ಲೂ ಒಂದು ವಾಕ್ಯ ಹೇಳ್ತಾ ಇದೆ ಆ ಸ್ಥಳದಲ್ಲಿ, 6ನೇ ಅಧ್ಯಾಯದಲ್ಲಿ 13ನೇ ವಾಕ್ಯ. ಅವರು ದೆವ್ವಗಳನ್ನ ಓಡಿಸಿ ರೋಗಿಗಳಿಗೆ ಎಣ್ಣೆ ಹಚ್ಚಿ ವಾಸಿ ಮಾಡಿದ್ರು ಅಂತ ವಾಕ್ಯ ಹೇಳ್ತಾ ಇದೆ. ಹಾಲೆಲೂಯ. ಈ ರೀತಿಯಾಗಿ ಅದು ಮಾತ್ರ ಅಲ್ಲದೆ ದಾವಿದ ಕೀರ್ತನೆ 23ರಲ್ಲಿ 5ನೇ ವಾಕ್ಯದಲ್ಲಿ ದಾವಿದ ಬಂದು ಹೇಳ್ತಾ ಇದೆ, 5:6ರಲ್ಲಿ ಕರ್ತನು ವೈರಿಗಳ ಮುಂದೆ ನನಗೋಸ್ಕರ ಒಂದು ಔತಣವನ್ನು ಸಿದ್ಧಪಡಿಸ್ತಾರೆ, ನನ್ನ ತಲೆಗೆ ಬಂದು ತೈಲವನ್ನು ಹಚ್ಚಿಸ್ತಾರೆ ಅಂತ. ಹಾಲೆಲೂಯ, ಆಮೇನ್. ಸೊ ದೇವಜನಗಳೇ, ಈ ರೀತಿಯಾಗಿ ಅನೇಕ ವಾಕ್ಯಗಳು ಹೇಳಲ್ಪಟ್ಟಿದೆ. ಇನ್ನೊಂದು ವಾಕ್ಯ ನಾನು ಈ ಸ್ಥಳದಲ್ಲಿ ಬಂದು ಹೇಳ್ತಾ ಇದ್ದೀನಿ. ಯಾಕೋಬು 5ನೇ ಅಧ್ಯಾಯದ 13 ಮತ್ತು 14ನೇ ವಾಕ್ಯ ನಾವು ನೋಡ್ಬೋದು. 15ನೇ ವಾಕ್ಯನ ಸಹ ನೋಡ್ಬೋದು. ನಿಮ್ಮಲ್ಲಿ ಬಾಧೆ ಪಡುವವನು ಇದ್ದಾನೋ ಅವನು ದೇವರನ್ನು ಪ್ರಾರ್ಥಿಸಲಿ, ನಿಮ್ಮಲ್ಲಿ ಸಂತೋಷ ಪಡುವವನು ಇದ್ದಾನೋ ಅವನು ಕೀರ್ತನೆ ಹಾಡಲಿ, ನಿಮ್ಮಲ್ಲಿ ಅಸ್ವಸ್ಥನಾಗಿರುವವನು ಇದ್ದಾನೋ ಅವನು ಸಭೆಯ ಹಿರಿಯರನ್ನು ಕರೆ ಕಳುಹಿಸಲಿ, ಅವರು ಕರ್ತನ ಹೆಸರಿನಿಂದ ಅವನಿಗೆ ಎಣ್ಣೆ ಹಚ್ಚಿ ಅವನಿಗೋಸ್ಕರ ದೇವರನ್ನು ಪ್ರಾರ್ಥಿಸಲಿ. ನಂಬಿಕೆಯಿಂದ ಮಾಡಿದ ಪ್ರಾರ್ಥನೆಯು ರೋಗಿಯನ್ನು ರಕ್ಷಿಸುವುದು. ಕರ್ತನು ಅವನನ್ನು ಎಬ್ಬಿಸುವನು ಮತ್ತು ಪಾಪ ಮಾಡಿದವನಾಗಿದ್ದರೆ ಅದು ಪರಿಹಾರವಾಗುವುದು. ಸೊ ದೇವ ಜನಗಳೇ, ಎಣ್ಣೆ ಅನ್ನೋದು ಬಹಳ ಕಾರ್ಯಗಳಿಗೋಸ್ಕರ ಬಂದು ಉಪಯೋಗಿಸಲ್ಪಟ್ಟಿದೆ. ಎಸ್ಪೆಷಲಿ ಆಯಿಲ್ ಅಂತ ಹೇಳೋದು, ಎಣ್ಣೆ ಅಂತ ಹೇಳೋದು ಪವಿತ್ರಾತ್ಮನಿಗೆ ಕೊಡಲ್ಪಟ್ಟಿರುವಂತಹ ಆತನ ಸ್ವಭಾವದಲ್ಲಿ ಒಂದು ಕಾರ್ಯವಾಗಿದೆ, ಆತನ ಕ್ರಿಯೆಗಳಾಗಿದೆ. ಆಮೇನ್. ಪರಿಶುದ್ಧ ಆತ್ಮನು ಆತನ ಕ್ರಿಯೆಗಳು ಬೇರೆ ಬೇರೆ ರೀತಿಯಾಗಿ, ಕೆಲವು ಸಮಯದಲ್ಲಿ ಆತನು ನೀರಾಗಿ, ಆತನು ಗಾಳಿಯಾಗಿ, ಆತನು ಅಗ್ನಿಯಾಗಿ, ಅದು ಮಾತ್ರ ಆತನು ಅಭಿಷೇಕವಾಗಿ ಎಣ್ಣೆಯಾಗಿ ಆ ಸ್ಥಳದಲ್ಲಿ ಬಂದು ಆತನು ಬರೋರಾಗಿದ್ದಾರೆ. ಸೊ ಇದೆಲ್ಲ ಆತನ ಕ್ರಿಯೆಗಳಾಗಿದೆ. ಸೊ ದೇವ ಜನರೇ, ಇದ್ರ ಕುರಿತು ನಿಮ್ಗೆ ಅರ್ಥ ಆಗಿದೆ ಅಂತ ನಾನು ತಿಳ್ಕೊಳ್ತಾ ಇದ್ದೀನಿ. ಕರ್ತನ ಕರವು ನಿಮ್ಮ ಜೊತೆಯಲ್ಲಿರಲಿ. ಬನ್ನಿ, ನಾಳೆ ಮತ್ತೆ ನಾವು ಇನ್ನೊಂದು ಸಿಂಬಲ್ ಒಂದಿಗೆ ನಾವು ಬರೋಣ. ದೇವರ ಕೃಪೆ ನಿಮ್ಮ ಜೊತೆಯಲ್ಲಿರಲಿ. ಗಾಡ್ ಬ್ಲೆಸ್ ಯು. ಆಮೆನ್.